ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಸುರಭಿ ಪ್ರಾಪರ್ಟೀಸ್ಗೆ ಸುಸ್ವಾಗತ. ಸ್ನೇಹಿತರೆ ನೋಡಿ, ಒಂದು ಸುಂದರವಾದಂಥ ತೋಟದ ಒಳಗಡೆ ಪ್ರವೇಶ ಮಾಡೋಣ. ಸ್ನೇಹಿತರೆ ಯಾಕೆ ಸುಂದರವಾಗಿದೆ, ಇಲ್ಲಿ ತೆಂಗಿನ ಮರಗಳು ಫಲ ಕೊಡ್ತಾ ಇದೆ, ಜೊತೆಗೆ ಒಳ್ಳೆ ಸೈಜ್ ಟೀಕ್ ಮರಗಳಿದೆ, ಬೋರು ಸೂಪರ್ ವಾಟರ್ ಇರುವಂಥ ಬೋರ್ ಇದೆ, ಇನ್ನು ಮಣ್ಣು ಅದ್ಭುತವಾದಂಥ ಕೆಮ್ಮಣ್ಣಿದೆ. ಸ್ನೇಹಿತರೆ ಇನ್ನೊಂದು ಇಂಪಾರ್ಟೆಂಟ್ ಏನು ಗೊತ್ತಾ, ನೋಡಿ ಬೆಟ್ಟದ ಪಕ್ಕದಲ್ಲೇ ಇದೆ, ಬೆಟ್ಟ, ರೋಡು, ಲ್ಯಾಂಡ್. ನಿಮಗೆ 1.5 ಕಿಲೋಮೀಟ್ರಿಂದ 1.25 ಕಿಲೋಮೀಟ್ರು ಅಷ್ಟು ಮಣ್ಣು ರೋಡ್ ಆಗುತ್ತೆ. ಅದು ಬಿಟ್ಟರೆ ಸ್ನೇಹಿತರೆ ಉಳಿಕೆ ಎಲ್ಲ ನಿಮಗೆ ಥಾರ್ ರೋಡ್ ಸಿಗುತ್ತೆ. 1.5 ಕಿಲೋಮೀಟ್ರ್ ಮಾತ್ರ ಮಣ್ಣು ರೋಡು ಸ್ನೇಹಿತರೆ. ಜೊತೆಗೆ ಬ್ಯಾಂಗ್ಳೂರಿಗೆ ಒಂದು 145 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಆರಾಮಾಗಿ ರೀಚ್ ಆಗುವಂಥ ರೋಡ್ ಇದೆ, ಲಾರಿನೇ ರೀಚ್ ಆಗುವಂಥ ರೋಡ್ ಇದೆ. ಯಾಕಂದರೆ ನೋಡಿ, ಬೋರ್ಗಳೆಲ್ಲ ಹಾಕಿದಾರಲ್ಲ. ಇದು ಪಾಲಿ ಹೌಸ್ ಇದೆಯಲ್ಲ, ಈ ಪಾಲಿ ಹೌಸ್ ಇದು ಔಟ್ಡೇಟೆಡ್ ಆಗೋಗಿದೆ, ಅದರ ಒಂದು ಟೈಮ್ ಮುಗಿದೋಗಿದೆ ಸ್ನೇಹಿತರೆ. ಅದೆಲ್ಲ ತೆಗೆದಾಕ್ತಾರೆ, ನಿಮಗೆ ಖಾಲಿ ಲ್ಯಾಂಡ್ ಸಿಗುತ್ತೆ. ನಾವಿಲ್ಲಿ ಒಂದು ಒಳ್ಳೆ ಅಡಿಕೆ ತೋಟ ಮಾಡಿಡ್ಬೋದು. ಅಡಿಕೆ, ತೆಂಗು, ಇನ್ನೂ ಹೆಚ್ಚಿನ ಇತರೆ ಗಿಡಗಳು, ಮರಗಳು, ಹಣ್ಣಿನ ಮರಗಳು, ವಾಣಿಜ್ಯ ಮರಗಳು ಎಲ್ಲ ಹಾಕ್ಕೊಂಡು ಸಖತ್ತಾಗಿರೋ ತೋಟ ಮಾಡ್ಬೋದು. ಈಗಲೇ ಆಲ್ರೆಡಿ ಒಳ್ಳೆ ತೋಟನೇ ಇದು. ಒಂದು ಸಿಂಪಲ್ ಆದ ಫಾರ್ಮ್ ಹೌಸ್ ಕೂಡ ರೆಡಿ ಇದೆ ಸ್ನೇಹಿತರೆ. ಫೆನ್ಸಿಂಗು ಮಾಡಿದರೆ ಅದು ಸ್ವಲ್ಪ ಎಲ್ಲ ಕಿತ್ತೋಗಿದೆ, ನೀಟಾಗಿ ನಾವು ಮಾಡ್ಕೊಬೇಕು ಸ್ನೇಹಿತರೆ. ಒಟ್ಟಲ್ಲಿ ಒಂದು ಕೆಮ್ಮಣ್ಣಿನ ಸುಂದರವಾದಂಥ ತೋಟ ನಿಮಗಾಗಿ ರೆಡಿ ಇದೆ. ಇಮ್ಮಿಡಿಯೇಟಾಗಿ ನೀವು ಬಂದು ನೋಡಿ ಸ್ನೇಹಿತರೆ, ನಿಮಗೆ ಇಷ್ಟ ಆಗುತ್ತೆ, ಪರ್ಚೇಸ್ ಮಾಡ್ಕೊಬೋದು ಸ್ನೇಹಿತರೆ. ಸುಂದರವಾದಂಥ ಪರಿಸರದಲ್ಲಿದೆ, ಬೆಟ್ಟದ ವ್ಯೂ ಸಿಗುತ್ತೆ, ಬೆಟ್ಟದ ಪಕ್ಕದಲ್ಲಿದೆ. ಮತ್ತು ನೀವು ಬರೋ ದಾರಿ ಪೂರ ಬರೀ ಫಾರ್ಮ್ ಹೌಸ್ಗಳೇ ಸ್ನೇಹಿತರೆ. ಫಾರ್ಮ್ ಹೌಸ್ಗಳಿದೆ, ಫಾರ್ಮ್ ಲ್ಯಾಂಡ್ಗಳಿದೆ, ಒಳ್ಳೊಳ್ಳೆ ತೋಟ ಇದೆ. ನೀರಿಗಂತೂ ಯಾವುದೇ ಕಾರಣಕ್ಕೂ ನಿಮಗೆ ಮೋಸ ಆಗಲ್ಲ, ಅಂದರೆ ಕಮ್ಮಿ ಆಗಲ್ಲ. ಎನಿ ಟೈಮ್ ನೀರು ಓಡ್ತಾನೆ ಇರುತ್ತೆ ಸ್ನೇಹಿತರೆ. ಅಷ್ಟು ನೀರಾವರಿ ಸೋರ್ಸು ಇದೆ ಇಲ್ಲಿ. ಯಾಕೆಂದರೆ ಬೆಟ್ಟ ಇದೆಯಲ್ಲ, ಬೆಟ್ಟದ ಪಕ್ಕದಲ್ಲಿದೆ. ಆ ನೀರಿನ ಸೆಲೆ ತುಂಬ ಚೆನ್ನಾಗಿದೆ ನೋಡಿ. ಇದು ಮನೆ ಹೇಳಿದಲ್ಲ, ಆ ಫಾರ್ಮ್ ಹೌಸು ಸ್ವಲ್ಪ ಎಲ್ಲ ನೀಟಾಗಿ ಮಾಡ್ಕೊಬೇಕು ಸ್ನೇಹಿತರೆ. ತುಂಬ ದಿನದಿಂದ ಇದು ಹಂಗೆ ಬಿಟ್ಬಿಟ್ಟಿದ್ದಾರೆ, ಏನು ಇದು ಮಾಡಿದೆ, ಯೂಸ್ ಮಾಡಿದೆ, ಅದರಿಂದ ಆ ಥರ ಇದೆ. ಎಲ್ಲ ಕ್ಲೀನ್ ಮಾಡಿ ನಾವು ನೀಟಾಗಿ ಉಪಯೋಗಿಸ್ಕೊಬೋದು. ನೋಡಿ ಮರಗಳು ನೋಡಿ, ಟೀಕ್ ಮರಗಳು ನೋಡಿ, ಎಷ್ಟು ದೊಡ್ಡ ಸೈಜ್ ಇದೆ. ತೆಂಗಿನ ಮರಗಳು ಅಷ್ಟೇ ಒಳ್ಳೆ ಫಲ ಕೊಡ್ತಾಯಿದೆ. ದೊಡ್ಡ ಸೈಜ್ನ ತೆಂಗಿನ ಕಾಯಿಗಳಿದೆ ಅದರಲ್ಲಿ. ಮತ್ತು ದೊಡ್ಡ ಕೆರೆ ಮಾಡಿದ್ದಾರೆ, ಕೃಷಿ ಹೊಂಡ ಮಾಡಿ ಎಲ್ಲ ಕಡೆಗೂ ನೀರು ಅವರು ಯೂಸ್ ಮಾಡ್ತಾಯಿದ್ರು. ನಾವು ಅದನ್ನೇ ಯೂಸ್ ಮಾಡಿಕೊಂಡು ಡ್ರಿಪ್ ಮಾಡಿಕೊಂಡು ಒಂದು ಅಡಿಕೆ, ತೆಂಗು, ಮಾವು, ನೇರಳೆ, ಹಲಸು ಎಲ್ಲ ಬೆಳೆ ಮಾಡ್ಬೋದು. ಮತ್ತು ಇತ್ತೀಚಿನ ಟ್ರೆಂಡಿಂಗ್ ಏನು ಹೇಳಿ, ಅಡಿಕೆ ಮತ್ತು ಸ್ಯಾಂಡಲ್ವುಡ್, ಗಂಧದ ಮರ, ಅದನ್ನು ಕೂಡ ನೀವು ಇಲ್ಲಿ ಬೆಳೆ ಮಾಡ್ಬೋದು ಸ್ನೇಹಿತರೆ. ಸೇಫ್ಟಿ ಇದೆ, ಆ ಪಕ್ಕದಲ್ಲಿ ಹಳ್ಳಿ ಇದೆ, ಮತ್ತು ಭೂಮಿ ಸ್ವಯಾರ್ಜಿತವಂಥ ಭೂಮಿ ಸ್ನೇಹಿತರೆ. ಯಾರ ತಂಟೆ ತಗರಿಲ್ಲ, ಆರಾಮಾಗಿ ಲೀಗಲ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಬೋದು ಸ್ನೇಹಿತರೆ. ಸೊ ರೆಡಿ ಇರುವಂಥ ಕೆಂಪು ಮಣ್ಣಿನ ತೆಂಗಿನ ತೋಟ, ತೆಂಗು, ಟೀಕಿನ ತೋಟ ಸ್ನೇಹಿತರೆ ಇದು. ಇನ್ನೂ ಹೆಚ್ಚಿನ ಮಾಹಿತಿ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ದಯಮಾಡಿ ಓದಿ. ಎಲ್ಲರೂ ಸುರಭಿ ಪ್ರಾಪರ್ಟೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಕರೆ ಮಾಡಿ 9538356699. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಬ್ರಹ್ಮಣ್ಯ. ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಸುರಭಿ ಪ್ರಾಪರ್ಟೀಸ್. ದಿಸ್ ಇಸ್ ಎ ಟೀಕ್ ಆ್ಯಂಡ್ ಕೋಕೋನಟ್ ರೆಡಿ ಫಾರ್ಮ್ ಫ್ರೆಂಡ್ಸ್, and running borewells with heavy water source and a big pond in this farmland, and pure red soil property, hill attached property friends, hills, road and land. Approximately 142 kilometers from Bangalore and just 1.5 kilometer mud road friends. That's also very large road. We can easily approach to this property and self-acquired land. Look at the hill view friends, superb view. Farmer is running a poly house in this property that is outdated. They are removing these ones
we'll get only farmland, friends. Very big size teak trees and yielding coconut trees in this property. Very good water source and pure red soil property, friends. We can also perfect for to cultivate organic and natural and areca nuts, mangoes, coconuts, and all other fruit trees, fruit saplings, and vegetables, millets, flowers. We can also run this like this polyhouse, dairy farm, and we can cultivate here sandalwood. Totally fencing property, friends. This is a small farmhouse in this property. Self-acquired land, friends. Clear titles and pollution-free zone. Lush greenery surroundings and farmlands and farmhouses. Attached property, friends. Superb land and perfect for investment purpose also. Please visit as soon as possible and please read for description, price and other informations and subscribe Surabhi Properties. Call for more information 953835 Thank you very much, friends. I am your Subramanya. Namaste. This is the pond Krishi Honda, friends. Very large Krishi Honda. We can use it for drip irrigation to what we can cultivate here, friends. And excellent market also for we cultivating crops and other things.